ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಈ ಕಫಕ್ಕೆ ಮಾಡಬಹುದಾಗಿರುವಂಥ ಒಂದು ಹೋಮ್ ಮೆಡಿಸಿನನ್ನು ನಿಮ್ಮ ಮುಂದೆ ಮಾಡಿ ತೋರಿಸಲಿಕ್ಕಿದ್ದೇನೆ. ಈ ಗಂಟಲಲ್ಲಿ ಕಟ್ಟಿಕೊಂಡಿರುವಂಥ ಕಫ ಈ ಮೆಡಿಸಿನ್ನಿಂದ ಕರಗಿ ನೀರಾಗ್ತದೆ. ಬನ್ನಿ ಯಾವ ರೀತಿಯಾಗಿ ಆ ಮೆಡಿಸಿನ್ ಮಾಡೋದು ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಇದರಲ್ಲಿ 10 ಕಾಳು ಮೆಣಸು ಇದೆ, ಒಂದು ತುಂಡು ಶುಂಠಿಯನ್ನು ತಗೊಂಡಿದ್ದೇನೆ ನೋಡಿ, 10 ಎಲೆ ತುಳಸಿ ಇದೆ ಇದರಲ್ಲಿ. ಇವಾಗ ನಾವು ಇದನ್ನೆಲ್ಲ ಜಜ್ಜಿಕೊಳ್ಬೇಕು. ನೋಡಿ, ಇವಾಗ ನಾನು ಆ ಎಲ್ಲ ಜಜ್ಜಿದಂಥ ಪದಾರ್ಥಗಳನ್ನು ಹಿಂಡಿ ನೋಡಿ ಈ ರೀತಿಯಾಗಿ ರಸ ತಗೊಂಡಿದ್ದೇನೆ ನೋಡಿ ಇದರದು. ನೋಡಿ, ಇವಾಗ ಆ ರಸಕ್ಕೆ ಒಂದು 3/4 ಟೀ ಸ್ಪೂನ್ ಆಗುವಷ್ಟು ನೋಡಿ ಜೇನುತುಪ್ಪವನ್ನು ಹಾಕಿಳ್ತಿದ್ದೇನೆ ನೋಡಿ. ಇವಾಗ ನಾವು ಜೇನುತುಪ್ಪದಲ್ಲಿ ಚೆನ್ನಾಗಿ ಮಿಶ್ರಣ ಮಾಡಬೇಕು ನೋಡಿ. ನೋಡಿ, ಇವಾಗ ನಮ್ಮ ಕಫದ ಮನೆಮದ್ದು ತಯಾರಾಗಿದೆ. ಇದನ್ನು ನೀವು ಈ ಕಫದ ಪ್ರಮಾಣದ ಮೇಲೆ ಆಧರಿಸಿ ತಗೊಳ್ಬೇಕು. ನಿಮಗೆ ಕಡಿಮೆ ಪ್ರಮಾಣದಲ್ಲಿ ಕಫ ಇದ್ದರೆ ಇದನ್ನು ನೀವು 1 ಹೊತ್ತು ತಗೊಂಡ್ರೆ ಸಾಕು, ಅಥವಾ ಸ್ವಲ್ಪ ಮಧ್ಯಮ ಪ್ರಮಾಣದಲ್ಲಿದ್ದರೆ 2 ಹೊತ್ತು. ವಿಪರೀತ ಕಫದ ಸಮಸ್ಯೆ ಇದ್ದರೆ ಇದನ್ನು ನೀವು 3 ಹೊತ್ತು ಈ ಮನೆಮದ್ದನ್ನು ಸೇವಿಸಬೇಕು. ಮತ್ತು ಈ ಸಣ್ಣ ಮಕ್ಕಳಿಗೆಲ್ಲ ಕೊಡೋದಿದ್ದರೆ ಸ್ವಲ್ಪ ಈ ಕಾಳು ಮೆಣಸಿನ ಪ್ರಮಾಣವನ್ನು ಕಡಿಮೆ ಮಾಡ್ಬೋದು. ದೊಡ್ಡವರಿಗೆ ಮಾಡಿದರೆ ಒಂದು 10 ಕಾಳು ಮೆಣಸು ಹಾಕಿರಲಿ, ಮಕ್ಕಳಿಗೆಲ್ಲ ಮಾಡಿದರೆ ಒಂದು 2-3 ಕಾಳು ಮೆಣಸು ಹಾಕಿದರೆ ಸಾಕು ನೋಡಿ. ಒಳ್ಳೆ ಗರಂ ಆಗಿದೆ ಇದು. ನೀವು ಇದನ್ನು ಹೀಗೆ ನಿಯಮಿತವಾಗಿ ಸೇವಿಸುವುದರಿಂದ ಆ ಮೂಲಕ ಈ ಕಫದ ಸಮಸ್ಯೆಯಿಂದ ಮುಕ್ತಿಯನ್ನು ಹೊಂದಬಹುದು. ಸಿಂಪಲಾಗಿ ಮನೆಯಲ್ಲೇ ಮಾಡಬಹುದಾಗಿರುವಂಥ ಒಂದು ಮನೆಮದ್ದು. ಹಾಗೆ ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಾದರೂ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಕೊನೆಗೊಳಿಸ್ತಿದ್ದೇನೆ. ಮುಂದೆ ಇದೇ ರೀತಿ ರೆಸಿಪಿ ವಿಡಿಯೋದೊಂದಿಗೆ ನಿಮ್ಮೆಲ್ಲರನ್ನು ಭೇಟಿ ಮಾಡುತ್ತೇನೆ ಅಂತ ಹೇಳ್ತಾ ಅಲ್ಲಿಯವರೆಗೆಲ್ಲರಿಗೂ ನಮಸ್ಕಾರ.